ಹಾಯ್ ಫ್ರೆಂಡ್, ನಾನು ನಿಮ್ಮ ಸಂಜೆ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಏನು ಮಾಡ್ತಾಯಿದ್ದೀವಿ ಅಂದರೆ, ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ. ಇದು ವಾಚಲ್ಲಿ ಇಟ್ಟು ಬಂದಿದ್ದೀವಿ, ಆದರೆ ತುಂಬಲೇ ಇಲ್ಲರಿ, ಅದು ಮಳೆ ನೀರು ತುಂಬಲೇ ಇಲ್ಲ. ಇವಾಗ ಇಟ್ಟು ಬರ್ತಾಯಿದ್ದೀನಿ. ಮಳೆ ನೀರು ಕುಡಿದು ನೋಡೋಣ, ಏನು ಅದೊಂದು ಎಕ್ಸ್ಪೀರಿಯೆನ್ಸ್ ಏನಾಗತ್ತಂತ ನೋಡೋಣ. ಇಡ್ತಾ ಮೊನ್ನೆ ಅಂತೂ ತುಂಬಲಿಲ್ಲ, ಮೊನ್ನೆ ಪೂರ ನೀರಾಸೆ ಆಗ್ತಾ ತುಂಬಲಿಲ್ಲ. ಇವಾಗ ಏನೈತಿ ಇಟ್ಟು ಬರ್ತೀನಿ. ಮಳೆ ನೀರಂತೂ ಮಳೆ ಏಕ್ಸೆ ಹತ್ತೈತ್ರಿ, ಮಳೆ ಏಕ್ಸೆ ಹತ್ತೈತಿ. ಹೋಗಿ ಇಟ್ಟು ಬರೋಣ. ಇಟ್ಟು ಕೆಲಸ ತುಂಬಕ್ಕೆ ಏನೈತಿ ಕುಡಿದು ನೋಡೋಣ, ಅದೊಂದು ಎಕ್ಸ್ಪೀರಿಯೆನ್ಸ್ ಏನಿರುತ್ತೆ ನೋಡೋಣ. ಡೈರೆಕ್ಟ್ ಮೇಲಿಂದ ಬಿದ್ದಿದ್ದು ನೀರು ಕುಡಿತಾ ಇದ್ದೀನಿ, ಹೆಂಗೆ ಇರುತ್ತೆ ಏನಿಲ್ಲ ಅಂತೇಳಿ ನೋಡೋಣಂತೆ. ಎಲ್ಲಿವರೆಗೂ ತುಂಬತ್ತು ನೋಡೋಣ. ಮಳೆ ಅಂತೂ ಏಕ್ಸೆ ಹತ್ತೈತಿ, ಹೋಗೋಣ ಬನ್ನಿ. ಮೊನ್ನೆ ಆಗಲಿರೋದು, ಮೊನ್ನೆ ಅಂತೂ ಆಗಲಿಲ್ಲ. ಇವಾಗ ಆಗತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ, ನೋಡೋಣ. ನೀವು ಹೋಗಿ ಅಲ್ಲಿಟ್ಟು ಬಂದೀನಿ. ನನಗೆ ಅನಿಸ್ಬಾರ್ದ ತುಂಬೋದಿಲ್ಲ ಕಾಣುತ್ತೆ. ಏನಾಗತ್ತೆ ತುಂಬೋದಿಲ್ಲ ಕಾಣುತ್ತೆ. ಇತ್ತಂತೂ ಬಂದೀನಿ. ಮನೆ ಸ್ವಲ್ಪ ಜೋರು ಬಂದ್ರಪ್ಪ ಅಂದ್ರೆ ಏನೋ ಒಂದು ಆಗತ್ತೋ ಇಲ್ಲ ನನಗೆ ಗೊತ್ತಿಲ್ಲ. ಇನ್ನೊಮ್ಮೆ ನೋಡ್ಕೊಂಬರಂದ್ರೆ ರೆಸ್ಟ್ ತುಂಬೈತಂತೇಳಿ ಬನ್ನಿ. ನನಗೆ ಅನ್ಸ್ಕೊಂಡು ಆಗೋದ್ರ ಇದು ಆಗೋದಲ್ಲ, ತುಂಬೋದಿಲ್ಲ ರೀ, ಅನ್ಸ್ಕೊಂಡು ತುಂಬೋದಿಲ್ಲ. ಏನು ಮಾಡ್ಬೇಕು ಇವಾಗ? ಐಡಿಯಾ ಮಾಡಬೇಕಲ್ಲ, ಹೆಂಗೆ ತುಂಬಿಸ್ಬೇಕಿದು? ಏನು ತುಂಬ ಹೋದ್ರೆ ನೋಡ್ರಿ, ತುಂಬ ಹೋದ್ರೆ ಅದು ಒಟ್ಟು ಇತ್ತು ನೋಡೋಣ ರೀ, ಏನಾಗತ್ತೆ ನೋಡೋಣ ಗೊತ್ತಿಲ್ಲ. ಇತ್ತು ನೋಡೋಣ, ಏನೇ ಅಲ್ಲಿಂದ ತೊಗೊಂಬಂದೆ, ಅದೇ ಮಳೆ ನೀರು ಬರ್ತೈತೆ ನೋಡೋಣ ಅಂತೇಳಿ ತೊಗೊಂಬಂದೆ. ತುಂಬ ಹೋದ ಅಲ್ಲಿ ಸುಮ್ಮನೆ ಇಟ್ಟು ಬಂದ್ಬಿಡೋಣ, ಏನಾಗತ್ತೆ ನೋಡೋಣ. ಏಕ್ಸೆ ಅಂತ ಮಳೆ ಹತ್ತಿದ್ರೆ ನೋಡೋಣ ಏನಾಗತ್ತೆ ಅನ್ನೋದು. ಹೌದಾ, ಬನ್ನಾಗಾರ ಇಟ್ಟು ಬಂದ್ಬಿಟ್ಟು ಸುಮ್ಮನೆ ಇಲ್ಲಿ ಇಡ್ತಾ ಇದೆ ನೋಡ್ರಿ, ಇಲ್ಲಿ ಗಿಡ ಏನಾಗತ್ತೆ ನೋಡೋಣ ಅಂತ. ಆಮೇಲೆ ಅಲ್ಲಿ ಇಟ್ಟು ಬಂದ್ರೆ ಏನಾಗತ್ತೆ ನೋಡೋಣ. ಓಕೆ, ಏನಾಗತ್ತೆ ಗೊತ್ತಿಲ್ಲ ರೀ, ಬಟ್ ಅಂತೂ ಇಟ್ಟೀನಿ. ತುಂಬೈತೋ ಇಲ್ಲೋ ನೋಡ್ಕೊಂಡು ಬರೋಣ. ನಾನು ಇಟ್ಟೀಗ 1 ತಾಸು ಗಂಟೆ ಆಗಿದೆ. ಹೋಗೋಣ, ನೋಡೋಣ ಏನಾಗೈತೆ ಅಂತೇಳಿ. ನೀರು ತುಂಬೈತೋ ಇಲ್ಲೋ ನನಗದು ಗೊತ್ತಿಲ್ಲ, ತೋರಿಸ್ತಾ ಇದ್ದೀನಿ ಬನ್ನಿ ಹೋಗೋಣ. ಮಳೆ ಅಂತೂ ಏಕ್ಸೆ ಹತ್ತೈತೆ, ಓ ತುಂಬೈತಿ ನೋಡ್ರಿ, ಈಗ ತುಂಬೈತಿ ಏಕ್ದಮ್. ಮ್ಯಾಗಿಂದ ಬಿದ್ದಿದ್ದು ನೀರೇ ಕುಡಿಯೋಣ, ಏನು ಆಗುತ್ತೆ ನೋಡೋಣ. ಎಕ್ಸ್ಪೀರಿಯೆನ್ಸ್ ಅದು ಒಂದು ಡಿಫ್ರೆಂಟ್ ಆಗಿ ನೋಡ್ರಿ, ತುಂಬೈತಿ. ಏಕ್ಸೆ ಮಳೆ ಐತದ್ರಿ. ನಾನು ಇಟ್ಟು ಈಗ ಒಂದೂವರೆ 2 ತಾಸು ಆಗಿರ್ಬೋದು ರೀ. ಮೇಲಿಡೋಣ, ಏನಾಗತ್ತ ನೋಡೋಣ. ಮೇಲೆ ಇಡೋಣ, ಅಲ್ಲೇ ಇಡೋಣ. ಇಲ್ಲೇ ಇಟ್ಟು ಬರ್ಬೇಕು ಬಿಡ್ರಿ, ಅಲ್ಲೇನು ಉಪಯೋಗ ಇಲ್ಲ. ಮೊನ್ನೆ ಅಂತೂ ಅಲ್ಲಿ ಇಟ್ಟಿದ್ದೆ, ಒಂದು ಸ್ವಲ್ಪ ತುಂಬಿಲ್ಲ, ಇಲ್ಲೇ ಇಟ್ಟೀನಿ. ಇವಾಗ ಅದೇ ಫಸ್ಟ್ ಆಗಿ ಇಟ್ಟೀನಿ, ನೋಡೋಣ ಏನಾಗತ್ತ ಅನ್ನೋದು. ಇನ್ನೂ ಸ್ವಲ್ಪ ತುಂಬ್ರಿ, ತುಂಬಾಗ ಏನೈತಿ, ಇನ್ನೂ ಸ್ವಲ್ಪ ತುಂಬಲಿ. ತುಂಬ್ದಾಗ ಏನೈತಿ ಅಗದಿ ಟೇಸ್ಟ್ ಮಾಡಿ ನೋಡೋಣ. ಟೇಸ್ಟ್ ಇರೋದಿಲ್ಲ, ಕುಡಿದು ನೋಡೋಣ. ಅದು ಏನು ಮಜಾನೇ ಬೇರೆ, ಅಗದಿ ಮಸ್ತಾಗಿ ತುಂಬ ಗೊತ್ತೈತಿ. ತುಂಬಿದಾಗ ಕುಡಿದು ನೋಡೋಣ ಅಂತೆ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ತುಂಬಲಿ ನೋಡೋಣ ಅಂತ. ನೋಡೋಣ ಇವಾಗ ನಾನೇನು ಮಾಡ್ತಾ ಇದ್ದೀನಿ. ಮಳೆ ನಿಂತು 1 ತಾಸು ಗಂಟೆ ಮೇಲೆ ಆಗಿದೆ ರೀ. ನನಗೆ ಬರೋಕ್ಕಾಗಿಲ್ಲ, ಎದಕ್ಕಂದರೆ ಭಾಳ ಬ್ಯುಸಿ ಅಂಗಡಿಯಲ್ಲಿ. ಇವಾಗ ನಾನು ಮಳೆ ನೀರು ಡೈರೆಕ್ಟ್ ಮೇಲಿಂದ ಬಿದ್ದಿದ್ದ ನೀರು. ಡೈರೆಕ್ಟು ಮೇಲಿಂದ ಬಿದ್ದಿದ್ದು ನೀರು ಕುಡಿತಾ ಇದ್ದೀನಿ. ನೋಡೋಣ ಏನು ಇದೆ ಎಕ್ಸ್ಪೀರಿಯನ್ಸ್ ಅಂಥೇಳಿ. ಸ್ವಲ್ಪ ಕುಡಿತೀನಿ ರೀ, ಭಾಳ ಬೇಡ, ಒಂದು ನಮೂನೆ ಆಗ್ತಾಯಿದೆಯಲ್ಲ. ಆದರೆ ಏನೇನೋ ಬಿದ್ದಾವೆ, ಭಾಳ ತತ್ರಿ ನಾನು ಬಂದು ಏನೇನೋ ಬಿದ್ದಾವೆ. ಸ್ವಲ್ಪ ಕುಡಿದು ನೋಡ್ತೀನಿ ಏನಾಗತ್ತೆ ಅನ್ನೋದು. ನೋಡೋಣ ಬನ್ನಿ, ಹಾಗಾದರೆ ಕುಡಿತೀನಿ.
ಏನೂ ಆಗ್ತಾಯಿಲ್ರಿ. ಸೇಮ್ ನಾವು ದಿನ ಹೆಂಗೆ ನೀರು ಕುಡಿತೀವಿ ಹಂಗೆ ಕುಡಿಯೋಂಗಾಗಿದೆ. ಸ್ವಲ್ಪ ಡಿಫ್ರೆಂಟ್ ಅನ್ಸತ್ತೆ ರೀ, ಮ್ಯಾಗಿಂದ ಬೇದೈತಲ್ಲ ನೀರು ಡಿಫ್ರೆಂಟ್ ಅನ್ಸತ್ತೆ. ಇವು ಕುಡಿದೆ ರೀ, ಸ್ವಲ್ಪ ಕುಡಿದೆ, ನೋಡ್ರಿ ಸ್ವಲ್ಪ ಕುಡಿದೆ. ಇದು ಏನೈತಂದ್ರೆ ಇದ್ರಾಗ ಸ್ವಲ್ಪ ಹೊಳಸೈತೆ ರೀ, ಮುಂದಿನ ಅಷ್ಟ ಕುಡಿದೆ ರೀ, ಮುಂದಿನ ಅಷ್ಟ ಕುಡಿದೆ. ಹೊಳಸೊಂದು ಬಿದ್ದುಬಿಟ್ಟೈತೆ ಇದ್ರಾಗ. ಅಗದಿ ಮಸ್ತಾಗಿ ಮಳೆ ಜೋರಿತ್ತು, ಇತ್ಯಾಸ ಅಗದಿ ನೀರು ಒಂದು ಸ್ವಲ್ಪ ತುಂಬ್ತು ರೀ. ಅದ್ರಾಗ ತುಂಬ್ತು ಈಗ ಸೇರ್ತಿತ್ತು ರೀ. ನಾನು ದೊಡ್ಡ ಮಂದಿ ಲೀಟ್ರಪ್ಪ ಇನ್ನೂ ಸ್ವಲ್ಪ ತುಂಬ್ತಿತ್ತೇನೋ. ಅಗದಿ ಫಸ್ಟ್ ಕ್ಲಾಸ್ ಅಂತೂ ಆಗೈತೆ ಕುಡ್ದೀನಿ ನೋಡ್ರಿ. ಅಗದಿ ಮಸ್ತ್ ಕುಡಿದೆ. ಏನೂ ಅನ್ಸೋವಲ್ದು ರೀ. ಸ್ವಲ್ಪ ಇಸ ಅನ್ಸಾತೈತೆ. ಇಲ್ಲ ಏನೋ ಅನ್ಸೋವಲ್ರಿ, ಇಸ ಏನೋ ಅನ್ಸೋವಲ್ದು. ಅಗದಿ ಮಸ್ತಾಗಿ ಕುಡಿದೆ ರೀ, ಫಸ್ಟ್ ಕ್ಲಾಸ್ ಆಯ್ತು. ಮತ್ತೆ ಬೇರೆದ್ರಲ್ಲಿ ಸಿಗ್ತೀನಿ. ಮತ್ತು ಇದೇ ಥರ ಮಜಾ ಮಾಡೋಣ ಅಂತೆ. ಡಿಫ್ರೆಂಟಾಗಿ ವೀಡಿಯೋಸನ್ನು ಮಾಡ್ತಾ ಇರ್ತಂತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಮತ್ತೆ ಒಂದು ಬ್ಲಾಗ್ನಲ್ಲಿ ಸಿಗೋಣಂತೆ. ಬಾಯ್.